ಫ್ರೆಂಡ್ ಬರ್ತೀನಿ ಅಂದಿದ್ದಾನೆ ಶಶಾಂಕ್ ಪಣಗಟ್ಟಿ ಅಂತ ನೋಡೋಣ ಎಲ್ಲಿದ್ದಾನೆ ಆ ಇಲ್ಲೇ ಅವನೇ ಯೂಟ್ಯೂಬರ್ ನೋಡಿ ಯೂಟ್ಯೂಬರ್ ಇವನು ಮಿಸ್ಟರ್ 350 ಅಂತ ಆ ವ್ಲಾಗಿಂಗ್ ಹಿಂಗೆ ಎದು ಎದು ಕಡೆ ಹಾಯ್ ಬ್ರೋ ಹಾಯ್ ಅಡ್ವೆಂಚರ್ 390 ಮತ್ತೆ ಶಶಾಂಕ್ ಪಣಗಟ್ಟಿ ಯೂಟ್ಯೂಬ್ ಚಾನೆಲ್ ಲಿಂಕ್ ಇರುತ್ತೆ ಸಬ್ಸ್ಕ್ರೈಬ್ ಮಾಡಿ हाय बॉयस एंड गर्ल्स हेन समाचार हे नड़ीता है इवतु ना होस वीडियो हे बंदी सो नस वीडियो कॉन्सेप्ट बंदू मौंट बैक मत हेलमेट्स के मौंट नहीं स्टिकर स्टिक मौंट नोड़ी गोप्रो स्टिक सो अदे बैक मत हेलमेट एल मौंट हें मौंट अंतरती नम जो शशांक वेणगट्टी उत्तर कन्नड राइड बंद के टी एम ए डी वि गाड़ी वो मत हेलमेट मौंट हाको सो मौंट हाकोण बनी ऐन बे तोर्तनी मेन बेचो अराल डेटो आमले बॉन्ड सेट एरू इतना मौंट ईजी हाँबो पीस सो निमें कर्व मौंट बे कर्व मौंट तकबो फ्लैट मौंट बे फ्लैट मौंट तकबो इतना एर मौंट सो यौंट करेक्टे नो जगह हाकुअ फ्लैट जगह फ्लैट मौंट हाँबो यह हेलमेट इंत जगह हाकुअसदे फ्लैट मौंट हाक कर्व मौंट हाकते सो आर एर मौंट का नो सो अदल अदे वो 3M टेप बरते को सो इवेड़ मत अवेटम मौंटिंग केस फुल ईजी आगते सो इवग मौंटिंग स्टार्ट प्रति सल नाने कोे सल और हेबिटी नहीं सो शशांक ब्रो रेडिया वीडियो स्टार्ट इन स्वल्प मौंटिंग हेकोड़ी मग फस्टू एल मौंट हाकु आ पोर्शन नीट ब्लेड तक स्व हकीटी हाँ लाइटी अमौंट एस्टल बे अस्टल नीटी मार्क मी हाँ होगल हाँ सो रफी वो सर्फेस बरबू हेलमेट बंद फुल साफ्ट आगे सो स्वल रफी ब्लेड तक टू लाइटी तुम जो जो कैरियबिड़ी फुल लाइटी कैरता सो नीटे केरी सो सर्फेस रफ्फा मौंटू गट्टी हिडकोलुत्ते अल्लिगे प्लास्टिक अदक्कू केरी नीटे अष्टे लाइन के अष्टे लेंथ के केरीबेकु इदक्किना अगलानू होगबहुदु इदक्किना अगलानू होगबहुदु इतना वो पेपर टेप बरुत्ते सो ई पेपर अगल अगल हाकु हाँ फुल उद्दयिंद हाकु दूरदिंद हाकु हाँ फुल नीनु एष्टु केरिदि अष्टु जागक्के हाकबेकु फस्ट स्टेप बंदू नीटी केरी आगे नम्बर अब अफ सफेस बरतर नीटी म स्क्रैच केरी तुम के कैसते सो अदे स्क्रैच स्क्रैच अदर मेले नीटी वो वैट कलर टेप हाकु पेपर टेप बरते सो आ वैट पेपर टेप आदमे नेक्स्ट मौंट तक मग मौंट मत एम सिल तक वो कर्व मौंट तक सो कर्व मौंट बंदर सिमेंगे कर्व आगे सो नोड़ा कर्व मौंट कर्व मौंट स्व केरी मग रफ रफ बरु सो नोटी रफ सर्फेस बरु आर नीटी स्क्रैच ग्रिप सकते मो एम सी होंटी अस्े अद्बिट्रे इनो इतने गलीजा अंदकोबे फुल सकते अस्े एम सी तक मग मिक्स बेजार सो एम सील बॉंड सेट वे सो बॉंड सेट ना तक नीटी एर सर एर तक अंदर हम्मी एरू नीटी मिक्स एरू मिक्स सो वो ग्रीन इन ब्लैक सो एरू मिक्स मेले मत कंप्लीट ब्लैक बट इत तुम सालिडी गटियाकते ऐने हाकोदू तक मग इन पीस तक वु अर्ध तक साकु अर्ध तक तेलगू इक हचु इमौंटे फ्लैट नीटा तेलग हचु ईक्वल लेवल तेलगे वो ईर नीटा हूक वो रेंज मेले सो नो टेप हाकिर
ಮಾರ್ಕ್ ಎಲ್ಲಿ ಮಾಡಿ ಹೆಂಗಾದ್ರೂ ಹಾಕ್ಬೋದು, ಯಾವ ಕಡೆ ಬೇಕಾದ್ರೂ ಹಾಕ್ಬೋದು, ಇದು ಯಾವ ಕಡೆ ಬೇಕಾದ್ರೂ ಹಾಕ್ಬೋದು. ಸೊ ಇದು ಮೇಲಿಂದ ಕೆಳಗೆ ಕೆಳಗಿಂದ ಮೇಲೆ ಹೆಂಗೆ ಬೇಕಾದ್ರೂ ಹಾಕ್ಬೋದು. ನೀವು ಕೆರೆದಿರೋ ಕರೆಕ್ಟ್ ಸ್ಪಾಟ್ ನೋಡಿಕೊಂಡು ಆ ಜಾಗದಲ್ಲಿ ಎಮ್ ಸಿಲ್ನ ನೀಟಾಗಿ ಹಾಕಿ ಪ್ರೆಸ್ ಮಾಡಿ. ಇಲ್ಲಿ ಎಲ್ಲ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪೆಲ್ಲ ಫಿಲ್ ಮಾಡು. ಹಾಂ, ಆ ಥರ ನೀಟಾಗಿ. ಈಗ ನೋಡಿ, ಈ ಥರ ಸ್ವಲ್ಪ ಜಾಸ್ತಿ ಆಗಿರುತ್ತೆ ಯಾವತ್ತೂ. ಸೊ ಈ ಥರ ಜಾಸ್ತಿ ಆದಾಗ ಈಗ ಎಡ್ಜ್ ಗಟ್ಟಿ ಇಟ್ಕೊಳ್ಳಿ ಮೆಟ್ಟ, ಎಡ್ಜಲ್ಲಿ ಇಟ್ಕೊಂಡು ಬರ್ಡೇ ಕೇಕ್ ಕಟ್ ಮಾಡ್ದಂಗೆ ನೀಟಾಗಿ ಎಮ್ ಸಿಲ್ನೆಲ್ಲ ಕಟ್ ಮಾಡಿಬಿಡಿ. ಸೊ ನೋಡಿ, ನೀಟಾಗಿ ಈ ಥರ ಕಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಇದು ಒಣಗಕ್ಕೆ ಬಿಡಬೇಕು. ಒಣಗಕ್ಕೆ ಬಿಡೋಕ್ಕಿಂತ ಮುಂಚೆ ಒಳಗಡೆ ಒಳಗಡೆನೂ ಆಗಿದೆ ಎಮ್ ಸಿಲ್. ಸೊ ನೋಡಿ, ಈ ಗ್ಯಾಪಲ್ಲಿ ಓಪನಿಂಗ್ ಇರುತ್ತೆ ಮೌಂಟ್ಸ್ ಒಳಗಡೆ, ಈ ಜಾಗದಲ್ಲೂ ಎಮ್ ಸಿಲ್ ಬಂದು ನೀಟಾಗಿ ಕುತ್ಕೋಬಿಡುತ್ತೆ. ಸೊ ಅದನ್ನು ನೀಟಾಗಿ ಈ ಥರ ಬ್ಲೇಡಲ್ಲಿ ತೆಗಿಬೇಕು, ಇಲ್ಲ ಅಂದರೆ ನಿಮ್ಗೆ ಮೌಂಟ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗೋಗುತ್ತೆ. ಅದನ್ನ ಆಮೇಲೆ ಉಜ್ಜಿ ಅವೆಲ್ಲ ಮಾಡಬೇಕು. ಸೊ ಅದನ್ನು ನೀಟಾಗಿ ಒಂದಿಷ್ಟು ಜಾಸ್ತಿ ನೀಟಾಗಿ ತೆಗೆದುಬಿಟ್ರೆ ನಮ್ಮ ಮೌಂಟು ಸಲೀಸಾಗಿ ಹೋಗುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಈಗ ಅದು ಒಣಗೋ ಅಷ್ಟೊತ್ತಲ್ಲಿ ನಾವು ಬೈಕ್ಗೆ ಫ್ರಂಟ್ ವ್ಯೂವಲ್ಲಿ ಒಂದು ಮೌಂಟ್ ಹಾಕೋಣ. ಸೊ ಅದಕ್ಕೆ ಫ್ಲ್ಯಾಟ್ ಬೇಕಾಗುತ್ತೆ, ಈ ಸರ್ಫೇಸ್ ಫ್ಲ್ಯಾಟ್ ಇರೋದ್ರಿಂದ ಇಲ್ಲಿ ಫ್ಲ್ಯಾಟ್ ಮಾಡಬೇಕು. ಸೊ ಎರಡೂ ಪೋರ್ಷನ್ನು ಮತ್ತೆ ಸ್ಕ್ರ್ಯಾಚ್ ಮಾಡಬೇಕು, ಸೇಮ್ ಪ್ರೊಸೀಜರೇ. ಸೊ ನಾನು ಇದನ್ನು ತೋರಿಸಲ್ಲ. ಸೊ ಮೌಂಟ್ ಅಲ್ಲಿ ಹೆಂಗೆ ಮಾಡಿದ್ವಿ ಇದಕ್ಕೂ ಹಂಗೆ ಮಾಡ್ತೀವಿ. ಸೊ ಪ್ರೊಸೀಜರ್ ಸೇಮೇ, ಬಟ್ ನಿಮಗೆ ನೋಡ್ಕೊಳ್ಳಿ ಮೌಂಟ್ ಯಾವ್ದು ತೊಗೋಬೇಕು ಅಂತ. ಇಲ್ಲಿ ಸುಮ್ಮನೆ ಕರ್ವ್ ಹಾಕಿದ್ರೆ ನಿಮ್ಗೆ ಕರ್ವ್ ವೇಸ್ಟ್ ಆಗುತ್ತೆ, ಬಟ್ ಕರ್ವ್ ಮೌಂಟ್ ಅಷ್ಟೆಲ್ಲ ಫ್ಲ್ಯಾಟ್ ಮೌಂಟ್ ಯಾವ್ದು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಹಾಕ್ಬೋದು, ಜಸ್ಟ್ ಅಡ್ಜಸ್ಟ್ಮೆಂಟ್ ಅಷ್ಟೇ ಅವೆಲ್ಲ ಅಷ್ಟೇ. ನೋಡಿ, ಇದನ್ನು ಇಲ್ಲಿ ಫಿಟ್ ಮಾಡ್ತಾ ಇದ್ದೀವಿ ಇವಾಗ. ಅಷ್ಟೆಲ್ಲ ಹಾಕಿ. ಸೊ ನೀವು ಹೆಲ್ಮೆಟ್ಗೆ ಮೌಂಟ್ ಹಾಕಬೇಕಾದ್ರೆ ಇದು ತುಂಬ ದಪ್ಪ ಹಾಕಿದ್ರೆ ಏನಾಗುತ್ತೆ, ವೆಯ್ಟ್ ಜಾಸ್ತಿ ಆಗಿ ತುಂಬ ಸಲ ಬಿದೋಗೋ ಚಾನ್ಸಸ್ ಇರುತ್ತೆ. ಸೊ ಇದನ್ನು ಜಾಸ್ತಿ ಆದಷ್ಟು ತೆಳ್ಳಗಿರಬೇಕು, ಒಂದು ತೀರಾ ತೆಳ್ಳು ಪೇಪರ್ ಥರ ಮಾಡಬೇಡಿ, ಒಂದಿಷ್ಟು ದಪ್ಪ ಅಂತಲೂ ಇರಬೇಕು, ತೀರಾ ದಪ್ಪನೂ ಇರಬಾರ್ದು, ಅಥವಾ ಮೀಡಿಯಮ್ ಸೈಜಲ್ಲಿ ಇಟ್ಕೊಳ್ಳಿ. ಸೊ ನಿಮ್ಮ ಮೌಂಟ್ ತುಂಬ ಗಟ್ಟಿಯಾಗಿರುತ್ತೆ. ನಾನು ಹೆಲ್ಮೆಟ್ಗೆ ಹಾಕಿದ್ದೀನಿ, 2 ವರ್ಷ ಆಗಿದೆ, ಅಲ್ಲಾಡ್ತಾನೇ ಇಲ್ಲ ಇದುವರೆಗೂ. ಸೊ ನೋಡ್ಕೊಳ್ಳಿ, ನೀವು ಸುಮ್ಮನೆ ದಪ್ಪ ಹಾಕಿ ಗಟ್ಟಿ ಇರಬೇಕು, ಸೈಡೆಲ್ಲ ಹಾಕಿ ಹಿಂಗೆ ಸೈಡ್ ಇಟ್ಬಿಟ್ಟು ಸೈಡೆಲ್ಲ ಫುಲ್ಲು ಎಮ್ ಸಿಲ್ ಹಾಕಿ ಇಷ್ಟು ದಪ್ಪ ಗುಡ್ಡೆ ಥರ ಮಾಡಿಕ್ಕಿರ್ತದೆ, ಅವೆಲ್ಲ ಮಾಡೋಕೆ ಹೋಗ್ಬೇಡಿ, ಕೆಟ್ಟದಾಗಿರುತ್ತೆ. ಕರೆಕ್ಟ್ ಆಗೋದು ಇಲ್ಲೇ ಅಷ್ಟೇ. 15 ಮಿನಿಟ್ಸ್ ಆಗಿದೆ ಇದು. 15 ಮಿನಿಟ್ಸ್ ಲೇಟರ್ ನಮ್ಮ ಶಶಾಂಕ್ ಹೇಳ್ದಂಗೆ. ಸೊ ಇದನ್ನು ನೀಟಾಗಿ ಈ ಥರ ತೆಗಿಬೇಕು, 15-20 ನಿಮಿಷ ಕೊಡಿ. ತುಂಬ ಬಿಟ್ಟರೆ ಗಟ್ಟಿಯಾಗಿ ಕಲ್ಲಾಗ್ಬಿಡುತ್ತೆ. ಸೊ ನಿಮಗೆ ಮಾಡೋದು ವೇಸ್ಟ್ ಆಗುತ್ತೆ. ಹಾಂ, ತೆಗಿಬೋದು ಅಷ್ಟೇ. ವೈಟ್ ಟೇಪ್ನ ತೆಗಿಬೇಕಾಗುತ್ತೆ, ಎಮ್ ಸಿಯಿಂದ ಸಪ್ರೇಟ್ ಮಾಡಬೇಕು. ಅದು ಮೇಲ್ಗಡೆ ಯಾವುದು ಕೆಳಗಡೆ ಯಾವ್ದು ನೋಡ್ಕೊಂಡಿರ್ಬೇಕು. ಈಗ ನೀನು ಮತ್ತೆ ಹೋಗ್ಬಿಟ್ರೆ ವೇಸ್ಟ್ ಆಗೋಯ್ತೀಯ. ಹಂಗೇನೋ ಇದ್ದಿದ್ದು ಹಿಡಲ್ಲಿ ನೋಡೋಣ, ಹಂಗೇನೋ ಇದ್ದಿದ್ದು ಪರ್ಫೆಕ್ಟಾ? ಎಸ್, 100%. ಹ್ಞೂ, ಸರಿ. ಇದಕ್ಕೆ ಇದಕ್ಕೆ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ 3M ಟೇಪ್ ತಗೋ. ಸೊ ಇದು 3M ಟೇಪು, ಸೇಮ್ ಹಿಂಗೆ ಬರುತ್ತೆ, ಒಂದು ಸೈಡ್ ಎಲ್ಲೋ ಬರುತ್ತೆ, ಒಂದು ಸೈಡ್ ರೆಡ್ ಬರುತ್ತೆ. ಅದನ್ನು ನಾವು ಇದಕ್ಕೆ ಅಂಟಿಸ್ಬೇಕಾಗುತ್ತೆ. ಇದು ಈ ಕಡೆ ಬಂದ್ಬಿಡಿದೆ, ಅವೆಲ್ಲ ಬಿಡೋಗೋದು ಕಾಣಲ್ವಾ, ಏನೂ ಆಗಲ್ಲ. ತಗೋ, ಈಗ 3M ಟೇಪ್ನ ಎಲ್ಲೋ ಸೈಡ್, ಎಲ್ಲೋ ಸೈಡ್ನ ಇದಕ್ಕೆ ಅಂಟಿಸು. ಹೆಲ್ಮೆಟ್ ನೀಟಾಗಿ ಇದಕ್ಕೆ. ಸೊ ನೋಡಿ, ಮೌಂಟಿಗೆ ನೀಟಾಗಿ ಈ ಥರ 3M ಟೇಪ್ನ ಅಂಟಿಸ್ಬೇಕು. ಇನ್ನೂ ಎಮ್ ಸಿಲ್ ಗಟ್ಟಿ ಆಗಿಲ್ಲ, ಹಸಿ ಇದೆ. ಅಷ್ಟು ಬೇಗನೆ ಅಂಟಿಸ್ಬಿಟ್ರೆ ನಮಗೆ ಕೆಲಸ ನೀಟಾಗಿ ಗಟ್ಟಿ ಕಚ್ಕೊಳ್ಳುತ್ತೆ. ಅಲ್ಲಾಡೇಟ್ ತೆಗಿ ಇವಾಗ. ಹಾಂ ನೋಡಿ, ವೈಟ್ ಲಿಕ್ವಿಡ್ ಒಂದು ಸ್ವಲ್ಪ ಹಾಕೋಬೇಕು ನೋಡಿ. ಎಷ್ಟು ಹೇಳೋಣ? ಹಾಂ ಸಾಕು, ಮುಚ್ಚಲಾಕ್ಬಿಡು. ಅದಾದಮೇಲೆ ಬ್ಲೂ ಲಿಕ್ವಿಡು ಸೇಮ್ ಅಷ್ಟೇ ಕ್ವಾಂಟಿಟೀಲಿ ತೊಗೋಬೇಕಾಗುತ್ತೆ. ಅದು ಎರಡು ಒಂದೇ ಕಲರ್ ಇರುತ್ತೆ, ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ. ಇನ್ನೊಂದು ಸ್ವಲ್ಪ ಹಾಕು ಸಾಕು. ಸೊ ರೆಡ್ ಕಲರ್ನ ತೆಗಿಬೇಕು. ಸೊ ನೋಡಿ, ಈ ಥರ ರೆಡ್ ಕಲರ್ ಟೇಪ್ ತೆಗೆದ್ಮೇಲೆ ಅದಕ್ಕೆ ನೀಟಾಗಿ ಈ ಥರ ಅರಾಲ್ಡೇಟ್ ಹಚ್ಚಿ. ಸೊ ನೋಡಿ, ಇವಾಗ ಅರಾಲ್ಡೇಟ್ನ 3M ಟೇಪ್ಗೆ ಅಂಟಿಸಿದ್ಮೇಲೆ ಸೊ ಎಲ್ಲ ಪ್ಯಾಕ್ ಆಗಿರುತ್ತೆ. ಇಷ್ಟನ್ನು ನೀಟಾಗಿ ಹೆಲ್ಮೆಟ್ಗೆ ಕಚ್ಚಿಸ್ಬಿಟ್ರೆ ನಮ್ಮ ಕೆಲಸ ಮುಗೀತು. ನೋಡ್ಕೊಳ್ಳಿ, ನೀವು ಆವಾಗಲೇ ಸ್ಟಾರ್ಟ್ ಮಾಡಿದಾಗ ಮೇಲೆ ಕೆಳಗಡೆ ಯಾವುದಿತ್ತು ಅಂತ. ಸೊ ಅದನ್ನೇ ನೀಟಾಗಿ ಹೆಲ್ಮೆಟ್ಗೆ ಕರೆಕ್ಟಾಗಿ ಕಚ್ಚಿಸ್ಬೇಕು. ಪರ್ಫೆಕ್ಟಾಗಿದೆ. ಸೊ ಫಸ್ಟ್ ಲೇಯರ್ ಬಂದುಬಿಟ್ಟು ಅರಾಲ್ಡೇಟ್ ಇರುತ್ತೆ, ನೆಕ್ಸ್ಟ್ 3M ಟೇಪು, ಆಮೇಲೆ MCL, ನಮ್ಮ ಗೋಪುರ ಮೌಂಟು. ಇಷ್ಟೂ ನೀಟಾಗಿ ಒಂದು ಬೌಂಡ್ ಆಗಿರುತ್ತೆ, ಬೌಂಡ್ ಆಗಿ ಗಟ್ಟಿ ಕಚ್ಕೊಳ್ಳುತ್ತೆ. ಮಗ, ಈಗ ತೊಗೊಂಡು ಈ ಅರಾಲ್ಡೇಟ್ನೆಲ್ಲ ಸೈಡಲ್ಲೆಲ್ಲ ನೀಟಾಗಿ ಅಂಟಿಸ್ಬಿಡಿ, ಹಿಂಗೆ ಬಿಡಲಿ. ಜದಿಕೋ
ಇಲ್ಲಿದು ಮೌಂಟ್ ತೆಗೆದಿದ್ದಾಗಿದೆ, ಮೌಂಟ್ ತೆಗೆದು ಅದೊಂದು ಸ್ವಲ್ಪ ಒಣಗಬೇಕಾಗಿತ್ತು, ಸೊ ಅಲ್ಲಿ ಇಟ್ಟಿದ್ವಿ. ಸೊ ಈಗ ಅದೊಂದು ಲೈಟಾಗಿ ಒಣಗಿದೆ. ಸೊ ಇನ್ನೊಂದು ಟಿ ಎಮ್ ತೇಪ್ನ ತೊಗೊಂಡು ನೀಟಾಗಿ ಅಣಸಪ್ಪ. ಅಯ್ಯೋ ಯಾಕೋ ಡೌಟ್ ಇವತ್ತು ಯಾಕೋ ನಾನು ಅದೇ. ಸೊ ಇವಾಗ ಕೆ ಟಿ ಎಮ್ ಅಲ್ಲಿ ಒಂದು ವೈಡ್ ಹೋಗಿ ಬರೋಣ, ಹೆಂಗಿದೆ ಗಾಡಿ ನೋಡೋಣ. ಈಗ ಸರ್ವಿಸ್ ಮಾಡಿಸಿದಾನಂತೆ, ಹಂಗೆ ಮೌಂಟಿಂಗ್ ಕೆಲಸ ಎಲ್ಲ ಮುಗೀತು. ಸೊ ಒಂದು ಹೊಸ ಮೌಂಟು ಹೊಸ ಪ್ಲೇಸಲ್ಲಿ ಹಾಕಿದ್ದೀನಿ. ಹಾಕ್ಬಿಡು. ಸೊ ಇವಾಗ ನೀವು ಮೌಂಟಿಂಗ್ ಅಷ್ಟು ಕೆಲಸ ಮುಗಿಸಿದ ಮೇಲೆ ನೀಟಾಗಿ ಅದ್ರ ಮೇಲೆ ಈ ಥರ ಟೇಪ್ ಹಾಕ್ಬಿಟ್ರೆ ಏನಾಗುತ್ತೆ, ಅದು ಗಟ್ಟಿಯಾಗಿ ಶೇಕ್ ಆಗಲ್ಲ, ಗಟ್ಟಿಯಾಗಿ ಒಣಗುತ್ತೆ. ಹಂಗೆ ಫುಲ್ಲು ಒಂದು 24 hours ಬಿಡಬೇಕಾಗುತ್ತೆ ನೀವು. ಸೊ ಹೆಲ್ಮೆಟ್ ಆಗಲಿ ಏನೇ ಆಗಲಿ 24 hours ಬಿಟ್ಟರೆ ಫುಲ್ ಕಂಪ್ಲೀಟ್ ರಿಕವರಿ ಆಗುತ್ತೆ. ಸೊ ಒಂದು ಸ್ಪಾಟ್ ಇಲ್ಲ ಹಾಕಿದ್ದೀವಿ, ಇನ್ನೊಂದು ಸ್ಪಾಟ್ಗೆ ಇಲ್ಲ ಹಾಕಿದ್ದೀವಿ, ಇನ್ನೊಂದು ಅಲ್ಲಿ ಬೀಚ್ ರೆಡಿ ಆಗ್ತಾ ಇದೆ. ಸೊ ಇಲ್ಲೂ ಹಾಕ್ತಿದ್ದಾರೆ. ಸೊ ಕೆಲಸ ಮುಗೀತು 90%. ಬಾಯ್ ಬ್ರೋ, ಸಿಗೋಣ ನೆಕ್ಸ್ಟು, ಇನ್ನೊಂದು ರೈಡ್ ಮಾಡೋಣ. ಸೊ ಮೌಂಟಿಂಗ್ ಎಲ್ಲ ಮುಗ್ದಿದೆ, ಬಾಸ್ ಇವಾಗ ಹೊಡ್ತಾ ಇದ್ದಾರೆ. ಸಿಗೋಣ ಶಿರಾದಲ್ಲಿ. ಬಾಯ್, ಹುಷಾರು.